ಮೊನ್ನೆ ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ದುರಂತದಲ್ಲಿ ಭಾರತೀಯ ಯೋಧರ ಮೇಲೆ ನಡೆದ ಉಗ್ರರ ದಾಳಿಯಲ್ಲಿ 40ಕ್ಕೂ ಹೆಚ್ಚು ಯೋಧರು ಹುತಾತ್ಮರಾಗಿದ್ದಾರೆ. ಉಗ್ರರ ದಾಳಿ ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿದ್ರೆ ಮತ್ತೊಂದು ಕಡೆ ಹುತಾತ್ಮರಾದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ದಾವಣಗೆರೆ, ಜಗಳೂರು, ಹರಿಹರದಲ್ಲಿ ಮುಸ್ಲಿಂ ಸಂಘಟನೆಗಳು ಹಾಗೂ ಇತರೆ ಸಂಘಟನೆಗಳು ಪ್ರತಿಭಟಿಸಿ ಹುತಾತ್ಮರಾದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ದಾವಣಗೆರೆಯ ಜಯದೇವ ವೃತ್ತದ ಬಳಿ ಮುಸ್ಲಿಂ ಎಜುಕೇಷನ್ ಫಂಡ್ ಸಂಘಟನೆ ಪ್ರತಿಭಟಿಸಿದರು. ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಪಾಪಿ ಪಾಕಿಸ್ತಾನ ಮುರ್ದಾಬಾದ್ ಎಂದು ಘೋಷಣೆ ಕೂಗಿ ಪ್ರತಿಭಟಿಸಿದರು. ಅಲ್ಲದೆ ಹುತಾತ್ಮ ಯೋಧರಿಗೆ ಮೇಣದ ಬತ್ತಿ ಬೆಳಗಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಪಾಕಿಸ್ತಾನಕ್ಕೆ ಪಾಕಿಸ್ತಾನ ಉಗ್ರವಾದಿಗಳಿಗೆ ಪಾಕಿಸ್ತಾನ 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 ಪಾಕಿಸ್ತಾನ. ಜಗಳೂರು ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಬಳಿ ಮುಸ್ಲಿಂ ಸಮುದಾಯದ ವತಿಯಿಂದ ಹುತಾತ್ಮರಾದ ವೀರ ಯೋಧರಿಗೆ ಮೇಣದ ಬತ್ತಿ ಬೆಳಗಿ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಏನು ನಮ್ಮ ದೇಶದ ಗಡಿಯನ್ನ ಕಾಯ್ತಕ್ಕಂತ ಸಿ ಆರ್ ಪಿ ಎಫ್ ಯೋಧರು, ಏನು ಇಡೀ ನಮ್ಮ ಇವತ್ತೆಲ್ಲ ಇಡೀ ದೇಶದೊಳಗಡೆ ನಾವೆಲ್ಲರೂ ಕೂಡ ಸುಭದ್ರವಾದಂತ ಜೀವನವನ್ನ ಮಾಡ್ತಾ ಇದೀವಿ, ಶಾಂತಿಯುತವಾದಂತ ಜೀವನವನ್ನ ಮಾಡ್ತಾ ಇದೀವಿ. ನೆಮ್ಮದಿಯಿಂದ ನಾವೆಲ್ಲರೂ ಕಾಯ್ತಕ್ಕಂತ ಯೋಧರು ಅಂತ ಯೋಧರ ಮೇಲೆ ಒಂದು ಏನು ನಿಷೇಧಿತ ಉಗ್ರಗಾಮಿ ಸಂಘಟನೆ ಇವತ್ತು ಒಂದು ನಮ್ಮ ಹದಿನಾರನೇ ತಾರೀಕು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಯೋಧರ ಮೇಲೆ ಭಯೋತ್ಪಾದಕರು ಮಾಡಿರ್ತಕ್ಕಂಥ ಒಂದು ದುಷ್ಕೃತ್ಯದಲ್ಲಿ ಸುಮಾರು 37 ಜನ ನಮ್ಮ ದೇಶ ಕಾಯ್ತಕ್ಕಂಥ ಯೋಧರು ಮರಣ ಹೊಂದಿದ್ದಾರೆ. ಆದ್ದರಿಂದ ನಮ್ಮ ಇಡೀ ನಮ್ಮ ಜಗಳೂರು ತಾಲೂಕಿನ ಎಲ್ಲ ಮುಸಲ್ಮಾನ್ ಸಮಾಜದ ವತಿಯಿಂದ ಅವರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸ್ತಾ ಅವರ ಕುಟುಂಬಕ್ಕೆ ಶಾಂತಿ ನೀಡಿದೆ ಅಂತಂದ್ಬಿಟ್ಟು ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ಹಾಗೂ ಈ ಮಾಡಿರ್ತಕ್ಕಂಥ ದುಷ್ಕೃತ್ಯ ನಾವೆಲ್ಲ ಮುಸಲ್ಮಾನ್ ಸಮಾಜದವರು ಖಂಡಿಸುತ್ತೇವೆ ಮತ್ತು ಕೇಂದ್ರ ಸರ್ಕಾರ ಕೂಡ ಇವರಿಗೆ ಸೂಕ್ತ ಒಂದು ಇವರಿಗೆ ಒಂದು ಇವರಿಗೆ ಕಠಿಣ ಒಂದು ಶಿಕ್ಷೆಯನ್ನು ಕೊಡದೆ ಅಂತಂದ್ಬಿಟ್ಟು ನಾನು ಸಮಾಜದ ಪರವಾಗಿ ಅವರ ಕೇಂದ್ರ ಸರ್ಕಾರನ ಬರ್ತಾ ನಡೆದ 14ನೇ ತಾರೀಕು ದಿವಸ ನಮ್ಮ ದೇಶ ಕಾಪಾಡೋರ ಮೇಲೆ ಅದ್ರ ಮೇಲೆ ಬಾಂಬ್ ದಾಳಿ ಖಂಡಿಸಿ ಸುಮಾರು ಒಂದು 40 ಜನ ನಮ್ಮ ದೇಶವನ್ನು ಕಾಪಾಡೋರವರು ಅವರ ಶಾಂತಿಗೆ ಶಾಂತಿ ಇರಲಿ ಅಂತೇಳಿ ನಮ್ಮ ಜಗಳೂರಿನ ಮುಸ್ಲಿಂ ಸಮಾಜದಿಂದ ಎಲ್ಲರೂ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಇತ್ತ ಪಟ್ಟಣ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಹುತಾತ್ಮರಾದ ವೀರ ಯೋಧರಿಗೆ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇತ್ತ ಹರಿಹರ ನಗರದ ಪ್ರಮುಖ ಬೀದಿಗಳಲ್ಲಿ ಮೇಣದ ಬತ್ತಿ ಹಿಡಿದು ಮೆರವಣಿಗೆ ನಡೆಸಿದರು. ಈ ಮೂಲಕ ಬಂದು ಶಿವಮೊಗ್ಗ ಸರ್ಕಲ್ ಬಳಿ ಸಾಮೂಹಿಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಮಾತಾ ಕೀ ಜೈ, ಭಾರತ್ ಮಾತಾ ಕೀ ಜೈ.